प्रीतिये वीक्षकरे नेचर लाइफ के यूट्यूब चैनल के स्वागत इवत्तु नावु आयुर्वेद प्रकार एळ्ळन्नु याव आरोग्यद समस्येगे बळसबहुदु मत्तु इदन्नु याव याव समयदल्लि बळसबारदु एंबुदन्नु इवत्तिन वीडियोदल्लि तिळिदुकोळ्ळोण एळ्ळन्नु एके उपयोगिसबेकु इदरिंद आगुव लाभवेनु एंबुदन्नु तिळिदुकोळ್ಳೋಣ ಎಳ್ಳಿನಲ್ಲಿ ಕ್ಯಾಲ್ಸಿಯಂ ಅಂಶ ಅಧಿಕವಾಗಿರುವುದರಿಂದ ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದು ಹಾಗೆಯೇ ಡಿಎನ್ಎ ಕಣಗಳಿಗೆ ಹಾನಿಯಾಗದಂತೆ ರಕ್ಷಣೆ ನೀಡುತ್ತದೆ ಕ್ಯಾನ್ಸರ್ ಶಮನಕಾರಿ ಕರುಳಿನ ಕ್ಯಾನ್ಸರ್ ಅನ್ನು ತಡೆಗಟ್ಟಲು ಪ್ರತಿದಿನ ಎಳ್ಳು ತಿನ್ನುವುದರಿಂದ ತಡೆಯುತ್ತದೆ ಎಳ್ಳಿನಲ್ಲಿ ಅನೇಕ ರೀತಿಯ ಖನಿಜಾಂಶಗಳಿಂದ ಕೂಡಿದೆ ಹಾಗಾದರೆ ಎಳ್ಳನ್ನು ಯಾವ ಯಾವ ಆರೋಗ್ಯದ ಸಮಸ್ಯೆಗೆ ಹೇಗೆ ಬಳಸಿಕೊಳ್ಳುವುದು ಎಂಬುದನ್ನು ನೋಡೋಣ ಒಂದು ಎಳ್ಳು ಇದು ಹೊಟ್ಟೆ ಉಬ್ಬರವನ್ನು ತಗ್ಗಿಸುವ ಗುಣ ಹೊಂದಿದೆ ಅಂದರೆ ಹೊಟ್ಟೆ ಅಥವಾ ಕರುಳಿನ ಭಾಗದಲ್ಲಿ ಸೇರಿಕೊಳ್ಳುವ ವಾಯುವನ್ನು ತಗ್ಗಿಸುತ್ತದೆ ನನ್ನ ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗದಿರೋರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಹಾಸಿಗೆ ಒದ್ದೆ ಮಾಡುವ ಮಕ್ಕಳಿಗೆ ಇಂತಹ ಮಕ್ಕಳಿಗೆ ಮೂತ್ರ ವಿಸರ್ಜನೆಯ ಸಮಯದಲ್ಲಿ ಉಂಟಾಗುವ ಉರಿಯನ್ನು ನಿವಾರಿಸುವುದಕ್ಕೆ ಒಂದು ಹಿಡಿ ಕರಿ ಎಳ್ಳನ್ನು ಪ್ರತಿದಿನ ಸೇವಿಸಬೇಕು ಮೂರು ಋತು ಪದ್ಧತಿಯ ಸಮಸ್ಯೆಗಳಿಗೆ 12 ಗ್ರಾಂಗಳಷ್ಟು ಎಳ್ಳನ್ನು 1 ಕಪ್ ನೀರಿನಲ್ಲಿ ಹಾಕಿ ಕಾಲು ಭಾಗ ಮಾತ್ರ ಉಳಿಯುವಂತೆ ಚೆನ್ನಾಗಿ ಕುದಿಸಬೇಕು ಈ ನೀರಿಗೆ ಸಕ್ಕರೆ ಬೆರೆಸಿ ಕುಡಿಯುವುದರಿಂದ ಮಹಿಳೆಯರಿಗೆ ಋತು ಸಮಯದಲ್ಲಿ ಉಂಟಾಗುವ ಸಮಸ್ಯೆಗಳು ಪರಿಹಾರವಾಗುತ್ತದೆ ನಾಲ್ಕು ಗರ್ಭಧಾರಣೆ ಮತ್ತು ಪ್ರಾಸವದ ನಂತರ ಎಳ್ಳಿನ ಪುಡಿ ಬಾರ್ಲಿ ಪುಡಿ ಸಕ್ಕರೆ ಮತ್ತು ಜೇನಿನೊಂದಿಗೆ ಸೇವಿಸುವುದರಿಂದ ಅಧಿಕ ರಕ್ತಸ್ರಾವವನ್ನು ತಡೆಗಟ್ಟಬಹುದು ಐದು ಪ್ರಕೃತಿ ಸಹಜವಾಗಿ ಅರಣ್ಯದಲ್ಲಿ ಬೆಳೆಯುವ ಗುಲಾಬಿ ಜಲದಲ್ಲಿ ಎಳ್ಳು ಕಾಳುಗಳನ್ನು ಕುದಿಸಿ ಈ ಕಾಳನ್ನು ಪುರುಷರು ಕುಡಿಯುತ್ತಿದ್ದರೆ ಪುರುಷತ್ವವನ್ನು ವೃದ್ಧಿ ಮಾಡಿ ಅನಗತ್ಯ ವೀರ್ಯಸ್ರಾವವನ್ನು ತಡೆಗಟ್ಟುತ್ತದೆ ಆರು ಹಲ್ಲುಗಳು ಗಟ್ಟಿಯಾಗುವುದಕ್ಕೆ ಮೂಲವ್ಯಾಧಿಯಿಂದ ರಕ್ತಸ್ರಾವ ಆಗುವುದನ್ನು ತಡೆಯುವುದಕ್ಕೆ ಶರೀರದಲ್ಲಿ ಚೈತನ್ಯ ತುಂಬಿಕೊಳ್ಳುವುದಕ್ಕೆ ಕರಿ ಎಳ್ಳನ್ನು ಬಾಯಿಯಲ್ಲಿ ಹಾಕಿಕೊಂಡು ಅಗಿದು ನುಂಗಿ ನೀರು ಕುಡಿಯಬೇಕು ಏಳು ತಲೆಯ ಒಂದೇ ಬದಿಯಲ್ಲಿ ಬರುವ ನೋವು ಅನ್ನು ಪರಿಹರಿಸಿಕೊಳ್ಳಲು ಎಳ್ಳಿನ ಪುಡಿ ಮತ್ತು ವಾಯು ವಿಡಂಗಡ ಚೂರ್ಣವನ್ನು ಹಾಲಿನಲ್ಲಿ ಸೇರಿಸಿ ಗಟ್ಟಿಯಾಗಿ ಪೇಸ್ಟ್ ತಯಾರಿಸಿಕೊಂಡು ಇದನ್ನು ತಲೆಗೆ ಹಚ್ಚಿಕೊಳ್ಳಬೇಕು ಎಂಟು ಹಳೆಯ ಎಳ್ಳನ್ನು ಪುಡಿ ಮಾಡಿ ಗೋಮೂತ್ರದೊಂದಿಗೆ ಬೆರೆಸಿ ಪೇಸ್ಟಿನಂತೆ ತಯಾರಿಸಿಕೊಂಡು ಮೊಡವೆಗಳ ಮೇಲೆ ಲೇಪಿಸಿದರೆ ಮೊಡವೆಗಳು ನಿವಾರಣೆಯಾಗಿ ಮುಖ ಅಂದವಾಗುತ್ತದೆ ಈ ರೀತಿಯಾಗಿ ಎಳ್ಳಿನಿಂದ ಉಪಯೋಗವನ್ನು ಪಡೆದುಕೊಳ್ಳಬಹುದು ಹಾಗಾದರೆ ಎಳ್ಳಿನ ವಿಷಯದಲ್ಲಿ ಕೆಲವೊಂದು ವಹಿಸಬೇಕಾದ ಎಚ್ಚರಿಕೆ ಎಂದರೆ ಎಳ್ಳನ್ನು ಅತಿಯಾಗಿ ಬೇಸಿಗೆ ವಸಂತ ಶಿಶಿರ ಋತುಗಳಲ್ಲಿ ಸೇವಿಸುವುದರಿಂದ ಕೋಪಗೊಳ್ಳುವಂತಹ ಭಾವನೆಗಳು ಪಿತ್ತ ನೆಗಡಿ ಜ್ವರ ಮಧುಮೇಹದಂತಹ ಸಮಸ್ಯೆಗಳು ರಕ್ತ ಮಲಿನಗೊಳ್ಳುವುದು ಮತ್ತು ಗಂಟಲು ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು ಹಾಗಾಗಿ ಇಂತಹ ಸಮಯದಲ್ಲಿ ಎಳ್ಳನ್ನು ಹಿತಮಿತವಾಗಿ ಸೇವಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ಧನ್ಯವಾದ